ಇದು ಒಂದು ಅದ್ಭುತವಾದಂತಹ ಕತೆ. ಒಮ್ಮೆ ಒಬ್ಬ ಬೆಸ್ತರ ಹೆಂಗಸು ಅವಳು ಮೀನನ್ನೆಲ್ಲ ಮಾರಿ ಆದ ನಂತರ ಆಕೆಗೆ ಹೊತ್ತಾಗೋಯಿತು. ಒಂದು ಹೂವಿನ ತೋಟದಲ್ಲಿ ಒಂದು ರಾತ್ರಿ ಕಳಿಬೇಕಾದಂಥ ಸಂದರ್ಭ ಎದುರಾಯಿತು. ಬೇರೆಲ್ಲೂ ಜಾಗ ಇಲ್ಲ, ಕತ್ತಲಾಗೋಗಿದೆ. ಅಲ್ಲೇ ಒಬ್ಬ ಹೆಂಗಸಿನ ಜೊತೆಗೆ ಒಂದು ಮನೆಯಲ್ಲಿ ಕಳಿಬೇಕಾಯಿತು. ಅದೊಂದು ಹೂವಿನ ತೋಟ, ಮನೆಯಲ್ಲೆಲ್ಲ ಹೂವು ತುಂಬಿಕೊಂಡಿದೆ. ಆ ಮನೆಯಲ್ಲೆಲ್ಲ ಹೂವು ತುಂಬಿಕೊಂಡಿತ್ತಲ್ವಾ, ಆ ಹೂವಿನ ಪರಿಮಳ ಎಲ್ಲೆಡೆ ಹಬ್ಬಿತ್ತು. ಆಕೆಗೆ ತುಂಬ ಹೊತ್ತವರೆಗೂ ರಾತ್ರಿ ನಿದ್ದೆನೇ ಬರಲಿಲ್ಲ, ಸುಮ್ಮನೆ ಹೊರಳಾಡ್ತಾ ಇದ್ಲು. ಆ ಮನೆ ಯಜಮಾನಿ ಈಕೆನ್ ಬಂದು ಕೇಳಿದ್ಲು, ಯಾಕಮ್ಮ ನಿದ್ರೆ ಬರ್ತಾ ಇಲ್ವಾ, ತುಂಬ ಹೊರಳಾಡ್ತಾ ಇದ್ದೀಯಾ ಅಂತ ಕೇಳಿದ್ಲು. ಆಗ ಈ ಹೆಂಗಸು ಹೇಳಿದ್ಲು, ತಾಯಿ ನನಗೆ ಯಾಕೋ ನಿದ್ರೆ ಬರ್ತಾ ಇಲ್ಲ, ಬಹುಶಃ ಈ ಹೂವಿನ ವಾಸನೆಯಿಂದ ನನಗೆ ನಿದ್ರೆ ಬರ್ತಾ ಇಲ್ಲ ಅಂತ ಕಾಣುತ್ತೆ. ಆ ಮೀನಿನ ವಾಸನೆ ಬಂದರೆ ನನಗೆ ನಿದ್ರೆ ಬರ್ಬೋದು, ಆ ಮೀನಿನ ಬುಟ್ಟಿನ ಹತ್ತಿರ ತೊಗೊಬಂದು ಕೊಡ್ತೀಯಾ ಸ್ವಲ್ಪ ಅಂತೇಳಿ. ಆಗ ಆ ಹೂವಿನ ಬುಟ್ಟಿ ತೆಗೆದುಬಿಟ್ಟು ಆ ಮೀನಿನ ಬುಟ್ಟಿನ ಅದಕ್ಕೊಂಚೂರು ನೀರನ್ನ ಚಿಮುಕಿಸ್ಬಿಟ್ಟು ಅದನ್ನು ತನ್ನ ಸಮೀಪದಲ್ಲೇ ಇಟ್ಟುಕೊಂಡು ಮಲಗಿದ್ಲು. ಆಗ ಅವಳಿಗೆ ತುಂಬ ಚೆನ್ನಾಗಿ ನಿದ್ರೆ ಬಂತು. ಈ ಕಥೆಯ ಸಂದೇಶವನ್ನು ನಾವು ನಮ್ಮ ಜೀವನಕ್ಕೆ ಅನ್ವಯ ಮಾಡಿಕೊಂಡು ನೋಡಿದಾಗ, ಈ ವ್ಯಸನಗಳು ನಮ್ಮನ್ನು ದಾಸರನ್ನಾಗಿ ಮಾಡಿಕೊಳ್ತವೆ. ಅದರಿಂದ ಹೊರಬರಬೇಕಾದ್ರೆ ಒಂದು ದೃಢವಾದಂಥ ಸಂಕಲ್ಪ ಇರಬೇಕಾಗುತ್ತೆ. ಈ ಮನಸ್ಸಿಗೆ ನಾವು ಹೇಗೆ ಕಲಿಸ್ತೀವೋ ಹಾಗೆ ಮನಸ್ಸನ್ನು ಭೂಮಿಯಲ್ಲಿ ಏನೇನು ಬೇಕಾದರೂ ಬೆಳೆಯಬಹುದು. ಹೂವಾದರೂ ಚೆನ್ನಾಗಿ ಬೆಳೆಯುತ್ತೆ, ಅದು ವಿಷವಾದರೂ ಚೆನ್ನಾಗಿ ಬೆಳೆಯುತ್ತೆ. ನಾವು ಹೂತೋಟವನ್ನೇ ಬೆಳೆಯೋಣ. ಉತ್ತಮವಾದಂಥ ವಿಚಾರಗಳನ್ನು ಆರಂಭದಿಂದಲೇ ಮನಸ್ಸಿಗೆ ಹೆಚ್ಚು ಹೆಚ್ಚು ಕಲಿಸುತ್ತಾ ಹೋಗೋಣ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ, ಶುಭವಾಗಲಿ.